ಎಲ್ರಿಗೂ ನಮಸ್ಕಾರ. ಶೃಂಗೇರಿ ಸುರೇಶ್ ಅಂತ ನಿರ್ದೇಶಕ. ಆಮೇಲೆ ಈ ಚಿತ್ರ ನಿರ್ದೇಶನ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ನನ್ನ ನಿರ್ಮಾಪಕರಾದ ಮಂಜುನಾಥ್ ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ವೀಕೆಂಡ್ ಅಂತ ಸಿನಿಮಾ ಹೊಸ ಹುಡುಗರ ಜೊತೆ ನಾನು ಕೆಲಸ ಮಾಡೋಕ್ಕೆ, ಅವರಿಗೊಂದು ಅವಕಾಶ, ನನ್ನಂಥ ಸೀನಿಯರ್ ನಿರ್ದೇಶಕನ ಜೊತೆ ಮಾಡೋಕ್ಕೆ, ನನಗಂಥ ಯುವಕರ ಜೊತೆ ವರ್ಕ್ ಮಾಡೋಕ್ಕೆ ನನಗೊಂದು ಅವಕಾಶ. ಹಾಗಾಗಿ ದೊಡ್ಡ ಕಲಾವಿದರಿಗೂ ಸಣ್ಣ ಕಲಾವಿದರಿಗೂ ಏನೂ ವ್ಯತ್ಯಾಸ ಇರಲ್ಲ. ಯಾಕಂದರೆ ಬಿಗಿನಿಂಗ್ ಬಂದಾಗ ಎಲ್ಲರೂ ಹೊಸ ಕಲಾವಿದರೆ ಎಲ್ಲರೂ ಕ್ಯಾಮ್ರಾ ಫೇಸ್ ಮಾಡಲೇಬೇಕು. ಆ ಕ್ಯಾಮ್ರಾ ಫೇಸ್ ಮಾಡೋತ್ತಿಗೆ ಅವರು ಯಾವ ರೀತಿ ಪ್ರಿಪ್ರೇಷನ್ ಆಗಿರಬೇಕು ಅನ್ನೋದು. ಹಾಗಾಗಿ ಈ ಸಬ್ಜೆಕ್ಟು ನಾನು ಸೆಲೆಕ್ಟ್ ಮಾಡ್ಕೊಂಡಾಗ ಫಸ್ಟು ನನಗೆ ಅನಂತ್ನಾಗ್ ಸಾರು, ಅನಂತ್ನಾಗ್ ಸಾರ್ ತಲೆಲಿಟ್ಕೊಂಡೆ ನಾನು ಸಬ್ಜೆಕ್ಟ್ ಸ್ಟಾರ್ಟ್ ಮಾಡಿದ್ದೀನಿ ವೀಕೆಂಡ್ ಅಂತ. ಯೂತ್, ಫ್ಯಾಮಿಲಿ, ಯೂತ್ ಎರಡೂ ಇರಬೇಕು ಅಂತ ನಾನೇನು ಮಾಡಿದೆ, ಮಲ್ಟಿಪ್ಲೆಕ್ಸಿಗೆ ಬರೋರು ಯಾರು, ಯೂತ್ಗಂದರೆ ಯೂತ್ ಥರನೇ ಸಬ್ಜೆಕ್ಟ್ ಹುಡುಕಬೇಕು ಅಂತ. ಆವಾಗ ನನಗೆ ಈ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ಈ ವೀಕೆಂಡ್ ಬಂದ ತಕ್ಷಣ ನಾನು ಒಂದಿಷ್ಟು ಟೆಕ್ಕಿಗಳ ಜೊತೆ ವೀಕೆಂಡ್ ಹೋಗ್ತಾಯಿದ್ದೆ, ಆವಾಗ ನನಗೆ ಈ ಕತೆ ಹೊಳೆದಿದ್ದು. ಇದಕ್ಕಿಂತ ಮುಂಚೆ ಸುಮಾರು ಕತೆಗಳನ್ನು ರೆಡಿ ಮಾಡಿದ್ದೆ. ಫಸ್ಟ್ ಇದನ್ನೇ ಸ್ಟಾರ್ಟ್ ಮಾಡೋಣ ಅಂಥೇಳಿ ಈ ಥರ ಒಂದು ಯೂತ್ಫುಲ್ ಸಬ್ಜೆಕ್ಟು ಆಯ್ಕೆ ಮಾಡ್ಕೊಂಡೆ. ಓ, ಇವತ್ತಿನ ಟ್ರೆಂಡಿಗೆ ಈ ಥರ ಒಂದು ಸೋಷಿಯಲ್ ಕಾಸ್ ಏನಿದೆ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಟೆಕ್ಕಿಗಳ ಬದುಕು ಯಾವ ರೀತಿ ಇದೆ, ಫ್ಯೂಚರ್ ಬಗ್ಗೆ ಅವರು ಏನು ಯೋಚನೆ ಮಾಡಿದಾಗ ಹೇಗೆ ದುಂದು ವೆಚ್ಚ ಮಾಡ್ತಾ ಇದ್ದಾರೆ, ಅದೇ ಥರ ಟೆಕ್ಕಿಗಳು ಕೆಲಸ ಕೈ ತುಂಬ ಸಂಬಳ ತಗೊಳ್ತಿದ್ದವರು ಓ ಇದ್ದಕ್ಕಿದ್ದಂಗೆ ಕೆಲಸ ಕಳ್ಕೊಂಡಾಗ ಅವ್ರ ಜೀವನ ಹೇಗಾಗಿರುತ್ತೆ, ಅದರೊಳಗೆ ನನಗೊಂದು ಸೋಷಿಯಲ್ ಮೆಸೇಜ್ ಸಿಗುತ್ತೆ ಅನ್ನಿಸ್ತು. ಹಾಗಾಗಿ ನಾನು ಒಂದಿಷ್ಟು ರೈಟರ್ಸ್ಗಳ ಜೊತೆ ಅವ್ರ ಜೊತೆ ಇವ್ರ ಜೊತೆ ಎಲ್ಲ ಡಿಸ್ಕಷನ್ ಮಾಡ್ತಾ ಟೆಕ್ಕಿಸ್ ಜೊತೆ ಎಲ್ಲ ಡಿಸ್ಕಷನ್ ಮಾಡ್ತಾ ಈ ಕತೆ ಹುಟ್ಕಂತು. ಅನಂತ್ ನಾಗ್ ಅವ್ರ ಜೊತೆ ನಾನು, ಅವರೊಬ್ಬರು ಲೆಜೆಂಡರಿ ಆ್ಯಕ್ಟರ್ ಅಂತ ಎಲ್ಲರಿಗೂ ಗೊತ್ತು. ಅವ್ರ ಮೊದಲಿಂದನೂ ಒಂದು ತುಂಬ ಡಿಸಿಪ್ಲಿನ್ ಅವರು, ಅವರಿಗೆ ಎಲ್ಲದೂ ಪರ್ಫೆಕ್ಟ್ ಆಗಿರಬೇಕು. ಅವ್ರ ಹತ್ರ ಒಂದು ಬೌಂಡೆಡ್ ಸ್ಕ್ರಿಪ್ಟು ತಗೊಂಡೋದ್ವಿ ನಾನು ನಮ್ಮ ನಿರ್ಮಾಪಕರು. ಆವಾಗ ಅವ್ರು ಹೇಳಿದ್ರು, ನಾನು ಇನ್ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ತೀನಿ ಬಟ್ ನನಗೆ ಕತೆ ಇಷ್ಟ ಆಗಬೇಕು, ನಾನು ನಿನ್ನ ಹತ್ರ ಕ್ಲೋಸ್ ಆಗಿದ್ದೀನಿ ಅಂತ ಹೇಳಿಬಿಟ್ಟು ನಾನು ಆ್ಯಕ್ಟ್ ಮಾಡ್ತೀನಿ ಅಂದ್ಕೊಬೇಡ, ಕತೆ ಇಷ್ಟ ಆದರೆ ಮಾತ್ರ ಮಾಡ್ತೀನಿ, ಬೇಜಾರು ಮಾಡ್ಕೊಬೇಡ ಅಂದರು. ಆಮೇಲೆ ಹಾಗೆ ನನಗೆ ಅಲ್ಲಿಂದ ಒಂದು ಮೆಸೇಜ್ ಬಂತು ವಾಟ್ಸಪ್ಪಲ್ಲಿ, ಕತೆ ತುಂಬ ಚೆನ್ನಾಗಿ ಮಾಡಿದ್ಯಾ, ಎರಡು ಸಲ ಕತೆ ಓದಿದ್ದೀನಿ, ಇವತ್ತಿನ ಯೂತ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ಯಾ, ನನಗೆ ತುಂಬ ಇಷ್ಟ ಆಯಿತು, ನನ್ನ ಪಾತ್ರನೂ ಚೆನ್ನಾಗಿದೆ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಲೈಟಿಂಗ್ಸ್ ಎಲ್ಲ ಮಾಡಿ ರೆಡಿಯಾಗಿ ನಾವು ಕಾಯ್ತಾ ಕೂತಿರ್ತಿದ್ವಿ ಅವ್ರ ಶಾರ್ಟ್ ಬರಬೇಕು ಅಂತ. ಅಷ್ಟೊತ್ತಿಗೆ ಅನಂತ್ ನಾಗ್ ಸರ್ ಬರೋರು, ಬರ್ತಿದ್ದಂಗೆ ಅವ್ರಿಗೆ 5 ನಿಮಿಷನೂ ನಾವು ಕೂರಕ್ಕೆ ಬಿಡ್ತಾ ಇರಲಿಲ್ಲ. ಯಾಕಂದರೆ ಅವ್ರಿಗೆ ಬರ್ತಿದ್ದಂಗೆ ನಾನು ಅವ್ರ ಸೀನ್ ತೆಗೆದ ತಕ್ಷಣ ಅವ್ರ ಮುಖದಲ್ಲಿ ಒಂದು ಖುಷಿ ಸಿಕ್ತಿತ್ತಲ್ಲ, ಅದು ನಂಗೆ ನೋಡೋಕ್ಕೆ ತುಂಬ ಇಷ್ಟ ಆಗೋದು. ಯಾಕಂದರೆ ನನ್ನ ಡೈರೆಕ್ಷನ್ ನಾನು ಅಸೋಸಿಯೇಟಾಗಿ ಮಾಡ್ತಾ ಮಾಡಿದರೆ ನನ್ನ ಡೈರೆಕ್ಷನಲ್ಲಿ ನಾನು ಅವರಿಗೆ ಒಂದು ಡೈರೆಕ್ಷನ್ ಆ್ಯಕ್ಷನ್ ಅಂತ ಹೇಳೋದೆ ನನ್ನೊಂದು ಅದೃಷ್ಟ. ಅದು ಆ ಅದೃಷ್ಟ ಈ ಸಿನಿಮಾದಲ್ಲಿ ಕೂಡ ಬಂತು. ಈ ಸಿನಿಮಾದಲ್ಲಿ ನಾನು ಕತೆ ಎಷ್ಟು ಮುಖ್ಯನೋ ಅದಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನೋದಿರುತ್ತೆ, ಅದು ತುಂಬ ಮುಖ್ಯ. ಅದು ಹಾಗಾಗಿ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಮನೋಜ್ ಅಂತ, ತುಂಬ ಯೂತು, ತುಂಬ ಒಳ್ಳೆಯ ಸಂಗೀತಗಾರ ಅವರು, ಅವ್ರಿಗೆ ಎಲ್ಲದೂ ಗೊತ್ತು, ಅವರಿಗೆ ಎಲ್ಲ ಇನ್ಸ್ಟ್ರೂಮೆಂಟು ನುಡಿಸ್ತಾರೆ. ಹಾಗಾಗಿ ಅವರೂ ಕೂಡ ಎಡಿಟಿಂಗಿಗೆ ಬರೋರು, ರೀರಿಕಾರ್ಡಿಂಗ್ ಬಿಫೋರು ಡಬ್ಬಿಂಗ್ ಟೈಮಲ್ಲಿ ಬರೋರು, ಪ್ರತಿ ಹಂತದಲ್ಲೂ ಅವರು ನನ್ನ ಜೊತೆ ಬಂದು ಕೋಆಪ್ರೇಟ್ ಮಾಡಿದ್ರು. ಅವ್ರ ಕೆಲಸನೂ ತುಂಬ ಇದೆ. ರೀರಿಕಾರ್ಡಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನ್ನ ಸಿನಿಮಾನ ಸೆಕೆಂಡ್ ಹಾಫ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇದೊಂದು ಬರೀ ಥ್ರಿಲ್ಲರ್ ಅನ್ನೋದು, ನಮ್ಮ ಥ್ರಿಲ್ಲರ್ ಎಲ್ಲೆಲ್ಲಿ ಬರುತ್ತೆ, ಬರೀ ಸಸ್ಪೆನ್ಸ್ ಥ್ರಿಲ್ಲರಾ, ಕಾಮಿಡಿ ಥ್ರಿಲ್ಲರಾ, ಹಾರರ್ ಥ್ರಿಲ್ಲರಾ, ಫ್ಯಾಮಿಲಿ ಓರಿಯೆಂಟೆಡ್ ಥ್ರಿಲ್ಲರಾ, ಎಲ್ಲದೂ ಮಿಕ್ಸ್ ಆಗಿರೋ ಒಂದು ಸ್ಕ್ರೀನ್ ಪ್ಲೇ ಇರೋ ಸಿನಿಮಾ ಇದು. ಹಾಗಾಗಿ ಪ್ರತಿಯೊಬ್ಬರು ಈ ಸಿನಿಮಾ ನೋಡಬೇಕು, ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮಂಥ ಹೊಸ ನನ್ನ ಜೊತೆ ಇರೋ ಹೊಸ ನಿರ್ಮಾಪಕರಿಗೆ ಇನ್ನಷ್ಟು ಸಿನಿಮಾಗಳನ್ನು ಮಾಡೋಷ್ಟು ಎನ್ಕರೇಜ್ ಮಾಡಬೇಕು. ಆಮೇಲೆ ಈ ಸಿನಿಮಾದಲ್ಲಿ ಮಾಡಿರೋ ಕಲಾವಿದರು ಎಲ್ಲ ಹೊಸಬರಾಗಿರೋದ್ರಿಂದ ಅವರಿಗೂ ಒಂದೊಂದು ಒಳ್ಳೊಳ್ಳೆ ಲೈಫ್ ಸಿಗುತ್ತೆ. ಹಾಗೆ ಎಲ್ಲ ಕನ್ನಡ ಸಿನಿಮಾ ನೋಡಿ ಹಾರೈಸಿ. ನಮಸ್ಕಾರ, ನನ್ನ ಹೆಸರು ಮಿಲಿಂದ್, ನಾನು ವೀಕೆಂಡ್ ಸಿನಿಮಾದ ನಾಯಕ ನಟ. ನಾನು ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, 2018 ಪಾಸ್ಡ್ ಔಟ್. ಸೊ ಈ ಒಂದು ವೀಕೆಂಡ್ ಕತೆ ಬಂದುಬಿಟ್ಟು ಇಟ್ಸ್ ಅಬೌಟ್ ಟೆಕೀಸ್, ನಮ್ಮ ಟೆಕೀಸ್ಗಳ ಲೈಫ್ ಸ್ಟೋರಿ ಹೇಗಿರುತ್ತೆ ಅಂತ. ನಾನು ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪಾಸ್ಡ್ ಔಟ್ ಆಗಿ ಒಬ್ಬ ಟೆಕಿ ಆಗ್ತಿದ್ನೋ ಅಥವಾ ಬಿಸ್ನೆಸ್ ಫೀಲ್ಡಿಗೆ ಹೋಗ್ತಿದ್ನೋ ಗೊತ್ತಿಲ್ಲ, ಬಿಕಾಸ್ ಒಂದು ಪ್ಯಾಷನ್ ಇರುತ್ತೆ ಎಲ್ಲರಿಗೂ, ಬಟ್ ಆ ಪ್ಯಾಷನ್ ಯಾವ ಥರ ಬಿಲ್ಡ್ ಮಾಡ್ತಿದ್ದೆ ಗೊತ್ತಿಲ್ಲ. ಬಟ್ ಲಕ್ಕಿಲಿ ಅಲ್ ಟೆಕಿ ಆಗೋ ಬದಲು ವೀಕೆಂಡ್ ಸಿನಿಮಾದ ಟೆಕಿ ಆಗಿದ್ದೀನಿ. ಸೊ ನನಗೆ ಡೈರೆಕ್ಟರ್ ಸರ್ ಪರಿಚಯ ಆಯಿತು,
ಬಂದು ನನಗೆ ಈ ಪಾತ್ರದ ಬಗ್ಗೆ ಹೇಳಿದರು. ಸೊ ಫಸ್ಟ್ ನನಗೆ ಒಂದು ಐಡಿಯಾ ಇರಲಿಲ್ಲ, ಸಿನಿಮಾ ರಂಗಕ್ಕೆ ಯಾವತ್ತು ಬರಬೇಕು, ಒಬ್ಬ ನಾಯಕ ನಟನಾಗಿ ಪಾತ್ರ ನಿರ್ವಹಿಸಬೇಕು ಅನ್ನೋದೊಂದು ಇರಲಿಲ್ಲ. ಆ ಒಂದು ಕಲ್ಪನೆ ಕೂಡ ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡು ಬಂದಿರಲಿಲ್ಲ. ವೀಕೆಂಡ್ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ ಮೊದಲನೇದಾಗಿ ಅನಂತನಾಗ್ ಸರ್. ಸೊ ಅನಂತನಾಗ್ ಸರ್ ಮೊಮ್ಮಗನ ಪಾತ್ರ ಮಾಡೋದೇ ನನಗೊಂದು ದೊಡ್ಡ ವಿಷಯ, ಒಂದು ಸಂತೋಷದ ವಿಷಯ. ಮತ್ತು ಈ ಒಂದು ಕತೆಗೆ ನನಗೆ ಎಲ್ಲೋ ಒಂದು ಕಡೆ ನಾನು ಮಾಡ್ಬೇಕಾದ್ರೆ ನಾನು ಪರ್ಫೆಕ್ಟ್ ಅನಿಸ್ತು. ಸೊ ವೀಕೆಂಡ್ ಬಂದು ಟೆಕ್ಕಿಗಳ ಕತೆ. ಸೊ ಟೆಕ್ಕಿಗಳು ಹೆಂಗೆ ವೀಕೆಂಡ್ನ ಸ್ಪೆಂಡ್ ಮಾಡ್ತಾರೆ ಅಂತ. ನನ್ನ ಮೊದಲನೇ ದಿನ ದೇವಸ್ಥಾನದಲ್ಲಿ ಶೂಟಿಂಗ್ ನಡೆದಿತ್ತು. ಸೊ ನನಗೆ ನಿಜವಾದ ಕ್ಯಾಮ್ರಾ ಫೇಸಿಂಗ್ ಅಂತ ಗೊತ್ತಾಗಿದ್ದೆ ಅವತ್ತಿನ ದಿನ. 100 ಜನ ಆಲ್ಮೋಸ್ಟ್ ಒಂದು 100 ಪೀಪಲ್ ನನ್ನ ವಾಚ್ ಮಾಡ್ತಾಯಿದ್ರು. ಸೊ ಅವತ್ತು ಒಂದು ಕಡೆಯಿಂದ ಒಳಗೆ ಒಂದು ಫಿಯರ್ ಇತ್ತು ಮನಸ್ಸಲ್ಲಿ, ಬಟ್ ಆ ಒಂದು ಬೋಲ್ಡ್ನೆಸ್ಸಿಂದ ಮಾಡಬೇಕು ಅನ್ನೋ ಛಲ ನನಗೆ ಅವತ್ತು ಮಾಡಿಸ್ತು. ಅವತ್ತು ಒಂದು ಮೋಟಿವೇಶನ್, ಫಸ್ಟ್ ಡೇ ಆಫ್ ಮೈ ಕ್ಯಾಮ್ರಾ ಫೇಸಿಂಗ್ ಇತ್ತಲ್ವ, ಅದು ಒಂದು ಮರೆಯೋಕ್ಕಾಗಲ್ಲ ಆ ಥರ ಎಕ್ಸ್ಪೀರಿಯೆನ್ಸ್. ಅವನ ಧೈರ್ಯ, ಒಂದು ಕಡೆ ಫಿಯರ್, ಎರಡೂ ಇತ್ತು. ಇದು ನನಗೆ ಒಂದು ಸಿನಿಮಾ ಅನ್ನೋದಕ್ಕಿಂತ ನನ್ನ ಒಂದು ಟ್ರೈನಿಂಗ್ ಸೆಷನ್ ಅನ್ಬೋದಿತ್ತು. ಸೊ ನನ್ನ ಒಂದು ಮೊದಲನೇ ಚಿತ್ರ ಯಾವ ಥರ ಇತ್ತು ಅಂದರೆ ನನಗೊಂದು ಟ್ರೈನಿಂಗ್, ಈಚ್ ಡೇ ನನಗೊಂದು ಕ್ಲಾಸ್, ಈಚ್ ಡೇ ಒಂದು ನನಗೆ ಲೆಸನ್, ಒಂದು ಪಾಠಗಳು ನನಗೆ ಹೇಳ್ಕೊಡ್ತಾ ಇತ್ತು. ನನ್ನಲ್ಲಿರೋ ಒಂದು ಡ್ರಾಬ್ಯಾಕ್ಸ್ ಆಗಿರ್ಬೋದು, ನನ್ನಲ್ಲಿರೋ ಪ್ಲಸ್ ಆಗಿರ್ಬೋದು, ನನಗೆ ಗೊತ್ತಾಗ್ತಿತ್ತು ಯಾವ ಥರ ನಾನು ಬಿಲ್ಡ್ ಮಾಡಬೇಕು, ಯಾವ್ದು ಬೇಡ ಯಾವ್ದು ಬೇಕು ಅನ್ನೋದನ್ನು. ಸೊ ಅನಂತನಾಗ್ ಸರ್ ಬರೋ ಟೈಮಿಗೆ ನಾನು ಸ್ವಲ್ಪ ರೆಡಿ ಆಗಿದ್ದೆ, ಒಂದು ಆ ಕಾನ್ಫಿಡೆನ್ಸ್ ಬಿಲ್ಡಪ್ ಆಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಸೀನಿಯರ್ ಆ್ಯಕ್ಟರ್, ಸೊ ಅವ್ರು ಬಂದಾಗ ಅವ್ರ ಮುಂದೆ ಅವರಷ್ಟೇ ಒಂದು ಆ ಒಂದು ಆ್ಯಕ್ಟಿಂಗಲ್ಲಿ ಒಂದು ಪರ್ಫಾರ್ಮೆನ್ಸ್ ಸ್ಟ್ರಾಂಗ್ ಇರಬೇಕು ಅಂತ ನನಗೆ ಮನಸ್ಸಲ್ಲಿತ್ತು. ಕ್ಯಾಮ್ರಾ ಫೇಸಿಂಗ್ ಕಲಿಯೋದಿದ್ದೇ ಇರುತ್ತೆ, ಪ್ರತಿಯೊಂದು ಹಂತದಲ್ಲೂ ನಾನು ಕಲಿಯೋದಿದ್ದೇ ಇರುತ್ತೆ. ಬಟ್ ಆ ಒಂದು ಭಯ ಅನ್ನೋದೇನಿತ್ತು ನನ್ನಲ್ಲಿ ಅವತ್ತು ಹೋಯಿತು. ಅನಂತನಾಗ್ ಸರ್ ಜೊತೆ ಮಾಡಿದ್ಮೇಲೆ ತುಂಬ ಸಪೋರ್ಟ್ ಮಾಡಿದರು, ತುಂಬ ಮೋಟಿವೇಟ್ ಮಾಡಿದರು. ಒಂದು ನನ್ನ ಸೆಟ್ಟಲ್ಲಿ ತಾತ ಮೊಮ್ಮಗನ ಥರನೇ ಇದ್ವಿ ನಾವು. ಯಾರು ಒಬ್ಬ ಫಸ್ಟಿಗೆ ಏನಿದ್ರು, ಓ ಅನಂತನಾಗ್ ಸರ್ ಬರ್ತಿದ್ದಾರೆ, ಬಟ್ ಆಮೇಲೆ ತಾತ ಮೊಮ್ಮಗನ ಥರನೇ ಒಂದು ನಮ್ಮ ಒಂದು ಜರ್ನಿ ಇತ್ತು ವೀಕೆಂಡಲ್ಲಿ. ತುಂಬ ಖುಷಿ ಆಯಿತು, ತುಂಬ ಹೇಳ್ಕೊಟ್ರು, ತುಂಬ ಕಲಿತೆ. ಫ್ಯಾಮಿಲಿನೂ ಹೇಗಿರುತ್ತೆ, ಸೊ ವೀಕೆಂಡ್ ಟೆಕ್ಕಿಗಳ ಲೈಫು ಹೇಗಿರುತ್ತೆ, ಬೇರೆ ಕಡೆಯಿಂದ ಬಂದಿರ್ತಾರೆ, ಬೇರೆ ಊರಿಂದ ಬಂದಿರ್ತಾರೆ, ಅವ್ರ ಲೈಫ್ ಹೇಗಾಗತ್ತೆ ಇಲ್ಲಿ ಬಂದು, ಯಾವ ಥರ ಕಷ್ಟ ಇರುತ್ತೆ. ಸೊ ಎಲ್ಲದನ್ನು ಈ ಒಂದು ಪರ್ಫೆಕ್ಟ್ ಜನರೇಷನ್ ವೀಕೆಂಡ್ ಮೂವಿ ಅಂತ ಹೇಳ್ಬೋದು ಬಂದಿದೆ. ಬನ್ನಿ ಈ ಮೂವಿ ನೋಡಿ, ನಮಗೆ ಪ್ರೋತ್ಸಾಹಿಸಿ ಸಪೋರ್ಟ್ ಮಾಡಿ, ಎಂಜಾಯ್ ಮಾಡಿ, ಆಶೀರ್ವಾದ ಮಾಡಿ. ಥ್ಯಾಂಕ್ ಯು. ನಮಸ್ಕಾರ, ನನ್ನ ಹೆಸರು ಸಂಜನಾ ಬುರ್ಲಿ ಅಂತ. ನಾನು ಈ ವೀಕೆಂಡ್ ಚಿತ್ರದ ನಾಯಕಿ. ನನಗೆ ಆ್ಯಕ್ಟಿಂಗಲ್ಲಿ ಆಸಕ್ತಿ ತುಂಬ ಮೊದಲಿಂದನೂ ಇದೆ, ಚಿಕ್ಕ ವಯಸ್ಸಿಂದನೂ ಇದೆ. ಸ್ಕೂಲಲ್ಲಿ ಇರಬೇಕಾದ್ರೆ ತುಂಬ ನಾಟಕಗಳು ಮಾಡ್ತಿದ್ದೆ. ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸಲ್ಲೆಲ್ಲ ಭಾಗವಹಿಸಿ ಅವಾರ್ಡ್ಸ್ ಎಲ್ಲ ಬರ್ತಿತ್ತು. ಸೊ ಹಾಗೆ ನನಗೆ ಅಭಿನಯದಲ್ಲಿ ಒಂದು ಆಸಕ್ತಿ ತುಂಬಾ ಇದೆ ಅಂತ ರಿಯಲೈಸೇಷನ್ ಆಯಿತು. ಸೊ ಅದಕ್ಕೋಸ್ಕರ ಪ್ರೊಫೆಷ್ನಲಾಗಿ ಆ್ಯಕ್ಟಿಂಗ್ನ ಪರ್ಸ್ಯೂ ಮಾಡಬೇಕು ಅಂತ ಆಡಿಷನ್ಸ್ ಕೊಡೋಕೆ ಶುರು ಮಾಡಿದೆ. ರಂಗಭೂಮಿ ನಂತರ ವಾರಕ್ಕೊಂದು 3-4 ಆಡಿಷನ್ಸ್ ಕೊಡ್ತಿದ್ದೆ ನಾನು, 1 ವರ್ಷದ ಹಿಂದಿನ ಮಾತಿದ್ದು. ಸೊ ಹಾಗೆ ಒಂದು ಸಿನಿಮಾಗೆ ಸೆಲೆಕ್ಟ್ ಆಗಿದ್ದೆ, ಸ್ನೇಹರ್ಷಿ ಅಂತ ಹೀರೋಯಿನ್ ಆಗಿ. ಆ ಸಿನಿಮಾ ಶೂಟಿಂಗ್ ನಡೀತಿತ್ತು, ಆವಾಗ ನನಗೆ ವೀಕೆಂಡ್ ಸಿನಿಮಾಗೆ ಆಡಿಷನ್ ಕರೆದ್ರು ಸುರೇಶ್ ಸರು. ಇದೇ ಆಫೀಸಲ್ಲಿ ಬಂದು ಆಡಿಷನ್ ಕೊಟ್ಟೆ. ಅವ್ರಿಗೆ ತುಂಬ ಇಷ್ಟ ಆಯಿತು, ಅವರು ನಾಯಕಿ ಪಾತ್ರಕ್ಕೆ ಆಯ್ಕೆ ಮಾಡಿಕೊಂಡ್ರು. ಸೊ ಆಡಿಷನ್ ಮುಗೀತು, ಅದಾದಮೇಲೆ ಕತೆ ಕೇಳಿದೆ, ವೀಕೆಂಡ್ ಸಿನಿಮಾದ ಕತೆ ಕೇಳಿದ ತಕ್ಷಣ ಏನೇ ಆಗಲಿ ಮಾಡಲೇಬೇಕು ಅಂತ ಅನ್ನಿಸ್ತು. ಫಸ್ಟು ಕತೆ ಹೇಳಿದ ತಕ್ಷಣ ಸರ್ ಕೇಳಿದ್ರು, ಡೈರೆಕ್ಟರ್ಸ್ ನಿಮಗೆ ಬೈಕ್ ಓಡ್ಸೋಕ್ಕೆ ಬರತ್ತಾ ಅಂತ, ಕೂಸಕ್ಕೆ ಬರುತ್ತೆ ಅಂತ ಅಂದೆ. ಕಾರ್ ಓಡ್ಸೋಕ್ಕೆ ಬರತ್ತಾ ಅಂದರು. ಹಾಂ ಬರುತ್ತೆ, ಮ್ಯಾನೇಜ್ ಮಾಡ್ತೀನಿ ಅಂತ ಅಂದೆ. ಸೊ ಹಾಗೆ ಅದನ್ನೂ ಎಕ್ಸ್ಪ್ಲೋರ್ ಆಯಿತು ಫಿಲ್ಮಲ್ಲಿ, ನೀವು ನೋಡ್ಬೋದು ಫಿಲ್ಮ್ ನೋಡಿದಾಗ ಗೊತ್ತಾಗುತ್ತೆ. ಆಮೇಲೆ ನಡೀತಾ ಶೂಟಿಂಗ್ ಶುರು ಆಗಿದ ತಕ್ಷಣ ಫಸ್ಟ್ ಹೀರೋ ಜೊತೆ ಕಾಂಬಿನೇಷನ್ ಇತ್ತು ನನ್ನದು ಮೊದಲನೇ ದಿವಸ. ಅವರೂ ಹೊಸಬ್ರು ಇಂಡಸ್ಟ್ರಿಗೆ, ಸೊ ಅವ್ರ ಜೊತೆನೂ ಇಬ್ಬರೂ ಹೊಸಬ್ರು ಆಗಿರೋದ್ರಿಂದ ಒಂಥರ ಎನರ್ಜೀಸ್ ಮ್ಯಾಚ್ ಆಯಿತು. ತುಂಬ ಚೆನ್ನಾಗೆ ಕಾಂಪ್ಲಿಮೆಂಟ್ ಮಾಡ್ಕೊಂಡು ಹೆಲ್ಪ್ ಮಾಡಿ ಒಬ್ರಿಗೊಬ್ರು ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಮಾಡಿದ್ವಿ. ಸೊ ಡಿಫ್ರೆಂಟ್ ಕೈಂಡ್ಸ್ ಆಫ್, ಒಂದೇ ಸಿಂಪಲ್ ಸಾಫ್ಟ್ ನೇಚರ್ಡ್ ಗರ್ಲ್ ಕ್ಯಾರೆಕ್ಟರ್ ಇದು, ಆದರೆ ಅದರಲ್ಲೇ ತುಂಬ ಡಿಫ್ರೆಂಟ್ ಶೇಡ್ಸ್ ನಿಭಾಯಿಸೋಕ್ಕೆ ಸಿಕ್ತು ನನಗೆ. ಸೊ ತಂದೆ ಜೊತೆ ಹೇಗಿದ್ದೆ ಆ ಥರ ಹೀರೋ ತಾತನ ಜೊತೆ ಇರಲಿಲ್ಲ, ಟೋಟಲಿ ಡಿಫ್ರೆಂಟ್ ವೈಬ್ಸ್ ಇತ್ತು ಅವ್ರ ಜೊತೆ. ಬಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಒಂದು ಸಿಂಪಲ್ ಸೀನ್ ಇತ್ತು ಸ್ಟಾರ್ಟಿಂಗ್ ಫಸ್ಟ್ ಸೀನು, ಅದರ ಡೈಲಾಗ್ಸ್ ಏನು ಇರಲಿಲ್ಲ. ಬಟ್ ಅದರಲ್ಲೇ ಆ ನರ್ವಸ್ನೆಸ್ ಗೊತ್ತಾಗೋಯಿತು. ಯಾವತ್ತೂ ನಾನು ಅಷ್ಟು ಟೇಕ್ಸ್ ಮಾಡಿರಲಿಲ್ಲ, ಬಟ್ ಆವಾಗ ಮೋರ್ ದ್ಯಾನ್ 4 ಟೇಕ್ಸ್ ಏನೋ ಹೋಯಿತು. ಆವಾಗ ನಾನು ಓ ಮೈ ಗಾಡ್ ನಾನು ಏನು ಮಾಡ್ತಿದ್ದೀನಿ ಅಂತ. ಆಮೇಲೆ ಡೈರೆಕ್ಟರ್ ಸರ್ ಬಂದು ಹೇಳಿದ್ರು, ಆರಾಮಾಗಿ ಮಾಡು, ಅವ್ರು ಸೀನಿಯರ್ ಆರ್ಟಿಸ್ಟು, ಟೇಕ್ ಯುವರ್ ಟೈಮ್, ಕರೆಕ್ಟಾಗಿ ಯೋಚನೆ ಮಾಡು, ಪ್ರಾಪರ್ಟೀಸ್ ಇತ್ತು ತುಂಬ ಮ್ಯಾನೇಜ್ ಮಾಡೋಕ್ಕೆ. ಸೊ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಿಂತಾನಕ್ಕೆ ಮಾಡು ಅಂತಂದರು. ಆಮೇಲೆ ಮಾಡಿದೆ, ಅದು ಆ ಸೀನ್ ಮುಗಿಸಿದ ತಕ್ಷಣ ಅನಂತನಾಗ್ ಸರ್ ಬಂದರು, ಏನಾಯಿತು ಅಂತ ಕೇಳಿದರು.
ಸರ್ ಒಂದು ಸ್ವಲ್ಪ ನರ್ವಸ್ ಆಗೋದೆ ಸರ್ ಅಂತಂದೆ. ಆಮೇಲೆ ಅವರು ತುಂಬ ನಿಜ ತಾತ ಥರನೇ ತುಂಬ ಎನ್ಕರೇಜ್ ಮಾಡಿದ್ರು. ಏ ಹಾಗೆಲ್ಲ ಮಾಡಬೇಡ, ಅನ್ಕೋಬೇಡ, ತುಂಬ ಚೆನ್ನಾಗಿ ಮಾಡ್ತಿದ್ಯಾ, ಇನ್ನೂ ಚೆನ್ನಾಗಿ ಮಾಡ್ಬೋದು ನೀನು, ಹಾಗೆ ತುಂಬ ಸಪೋರ್ಟ್ ಮಾಡಿದ್ರು. ತುಂಬ ಕೇರಿಂಗ್, ತುಂಬ ಲವಿಂಗ್, ಅಡೋರೇಬಲ್. ಸೊ ಅದು ಮುಗಿದ ತಕ್ಷಣ ನೆಕ್ಸ್ಟ್ ಮುಂದೆ ಆ ದಿವಸ ಇದ್ದಿದ್ದ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಾಯ್ತು. ಆವಾಗ ಖುಷಿ ಆಯಿತು. ನಾನೇನು ಹೇಳ್ಬೋದು ಅಂದರೆ ಅವ್ರ ಜೊತೆ ಅಭಿನಯ ಮಾಡಿದ ದಿವಸಗಳೇನಿದೆ ನನ್ನ ಲೈಫಲ್ಲೇ ಒನ್ ಆಫ್ ದಿ ಬೆಸ್ಟ್ ಡೇಸ್ ಅಂತ ಹೇಳ್ಬೋದು. ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ಹೀಗೆ ಒಂದ್ಸರಿ ಭೇಟಿಯಾದಾಗ ಈ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಇದೆ ಮಾತಾಡೋಣ ಕೂತ್ಕೊಂಡು ಅಂತ ಹೇಳಿರೋದು. ಸೊ ಕೂತ್ಕೊಂಡು ಮಾತಾಡಿದಾಗ ಒಂದು ಎರಡು ಮೂರು ಆಪ್ಷನ್ ಬಂತು. ಅದರಲ್ಲಿ ಇದು ಭಾಳ ಇಷ್ಟ ಆಯ್ತು, ಇದನ್ನಾಯಿತು. ಒಂದು ಶುರು ಮಾಡೋಣ ಸ್ವತಂತ್ರವಾಗಿ, ಒಂದು ಒಂದು ಮನಸ್ಸಿನ ಒಂದು ಕಲಾವಿದನಿಗೆ ಒಂದು ಮನಸ್ಸಲ್ಲಿ ಒಂದು ಆಸೆ ಇರುತ್ತೆ, ಅದನ್ನು ಅದು ಅಟ್ಲೀಸ್ಟ್ ನನ್ನ ಕೈಯಲ್ಲಿ ಒಬ್ಬ ನಟನಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಟ್ಲೀಸ್ಟ್ ಈ ಥರ ಒಂದು ಮುಂದುವರೋಣ ಅಂತಂದ್ಬಿಟ್ಟು ಒಂದು ಆಸೆನ ಹೊತ್ಕೊಂಡು ಈ ಸಬ್ಜೆಕ್ಟನ್ನು ಇಟ್ಕೊಂಡು ನಾವು ಶುರು ಮಾಡಿಕೊಂಡ್ವಿ. ಹಾಗಾಗಿ ಈ ಚಿತ್ರರಂಗಕ್ಕೆ ಒಬ್ಬ ಪ್ರೊಡ್ಯೂಸರ್ ಅಂದರೆ ನಿರ್ಮಾಪಕನಾಗಿ ಬರೋದಕ್ಕೆ ಇದೊಂದು ಅವಕಾಶ ಸಿಕ್ತು ನನಗೆ ಅದನ್ನು ಅದು. ಆ ನಂತರ ಈ ಸಿನಿಮಾದಲ್ಲಿ ಅನಂತ್ನಾಗು ಮತ್ತು ಶಂಕರ್ನಾಗು ಇವ್ರ ಬಗ್ಗೆ ನಾವೆಲ್ಲ ಮೊದಲಿಂದನೂ ಭಾಳ ಅಭಿಮಾನ ಹೊತ್ಕೊಂಡು ಬೆಳೆದವ್ರು ನಾವು ಅದನ್ನು ಅದು. ಇವತ್ತು ನಮ್ಮ ನಟರ ಸಾಲಿನಲ್ಲಿ ಒಬ್ಬ ಹಿರಿಯ ನಟ ಅಂತಂದ್ಬಿಟ್ಟು ಉಳ್ಕೊಂಡವರು ನಮ್ಮಲ್ಲಿ ಅನಂತ್ನಾಗ್ ಒಬ್ಬರೇ ಇವತ್ತು, ಮಿಕ್ಕಿದವ್ರು ಯಾರೂ ಕಾಣಿಸ್ತಾ ಇಲ್ಲ ಅದನ್ನು ಅದು. ಅವ್ರ ಬಗ್ಗೆ ಅಭಿಮಾನ ಇದ್ದರಿಂದ ನಾನು ಮೊದಲೇ ಹೇಳಿದೆ ಸುರೇಶ್ರಿಗೆ, ನಾನು ಏನಾರು ಮಾಡಿ ಅನಂತ್ನಾಗ್ ಸರ್ನ ಆ್ಯಕ್ಚುಲಿ ಮೈನ್ ಲೀಡಿಂಗ್ ರೋಲ್ ಹಾಕ್ಕೊಂಡ್ರೆ ನಾನು ರೆಡಿ ಆಗ್ತೀನಿ, ಹೆಂಗಾರ ಮೆಂಟಲ್ ರೆಡಿ ಆಗ್ತೀನಿ, ಫೈನಾನ್ಷಿಯಲ್ ರೆಡಿ ಆಗ್ತೀನಿ ಅಂತಂದ್ಬಿಟ್ಟು. ಹಾಗಾಗಿ ಅವರನ್ನ ಮನಸ್ಸಲ್ಲಿ ಇಟ್ಕೊಂಡೇ ಒಂದು ಸಬ್ಜೆಕ್ಟ್ ರೆಡಿ ಮಾಡಿದ್ದೀವಿ ಅದನ್ನು ಅದು ವೀಕೆಂಡ್ ಅನ್ನೋಂಥಕ್ಕಂಥದ್ದು. ನನಗೆ ಭಾಳ ಇಷ್ಟ ಆಯಿತು. ವೀಕೆಂಡಲ್ಲಿ ಇವತ್ತಿನ ಯುವಕರಿಗೆ ಹೇಳ್ತಾ ಹೋಗ್ತೀವಿ, ಯುವಕರೇ ಅಂತಲ್ಲ ಇವತ್ತು ಪ್ರತಿಯೊಬ್ಬ ಮಕ್ಕಳನ್ನ ಎತ್ತ ತಂದೆ ತಾಯಿಗಳು ಇದರಲ್ಲಿ ಬರ್ತಾರೆ. ಇದರೊಳಗೆ ತಮ್ಮ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ, ಅವ್ರು ಎಲ್ಲೋ ಸಿಟಿಯಲ್ಲಿ ಓದ್ತೀವಿ ಅಂತ ಹೋಗಿರ್ತಾರೆ, ಓದ್ತಾರೆ, ಜಾಬ್ ಸಿಗುತ್ತೆ, ಆಮೇಲೆ ಏನು ಮಾಡ್ತಾರೆ, ಮನೆಗೆ ಸಹಾಯ ಮಾಡ್ತಾರಾ ಇಲ್ಲ ಅವ್ರು ಇವರೇ ಮಸ್ತಿ ಮಾಡ್ತಾರಾ, ಈ ಥರದ ವಿಚಾರ ಎಲ್ಲ ಬರುತ್ತೆ ಇದರೊಳಗೆ, ಸೆಂಟಿಮೆಂಟ್ಸ್ ಇರುತ್ತೆ. ಆಮೇಲೆ ಪ್ರತಿಯೊಬ್ಬನು ಅವನು ಬೆಳೀತಕ್ಕಂಥ ವಾತಾವರಣದ ಮೇಲೆ ಅವನಿಗೊಂದು ಸಂಸ್ಕೃತಿ ಅಥವಾ ಏನು ಹೇಳ್ತೀವಿ ಇದನ್ನು ನಿರ್ಮಾಣ ಆಗುತ್ತೆ ಅನ್ನತಕ್ಕಂಥದ್ದನ್ನು ಕೂಡ ಇದರಲ್ಲಿ ಹೇಳ್ತೀವಿ. ಇದರಲ್ಲಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಹೇಳ್ತಾ ಹೋಗ್ತೀವಿ, ಒಂದು ಮೂರು ನಾಲ್ಕು ಜನನ ಇಟ್ಕೊಂಡ್ಬಿಟ್ಟು ಹೇಳ್ತಾ ಹೋಗ್ತೀವಿ. ಒಬ್ಬ ಹುಡುಗ ಮಿಡ್ಲ್ ಕ್ಲಾಸಿಂದ ಬಂದಿರ್ತಾನೆ, ಅವನಿಗೆ ತರೆ ತಾಯಿ ಸಪೋರ್ಟ್ ಯಾವ ಥರ ಇರುತ್ತೆ, ತನ್ನ ಮಗ ಏನೋ ಮುಂದುವರಲಿ ಅಂತ ಎಷ್ಟು ಎಫರ್ಟ್ ಹಾಕಿರ್ತಾರೆ, ಆದರೆ ಇವರು ಸಂಬಳ ಸಿಕ್ಕ ತಕ್ಷಣ ಎಷ್ಟು ನಗರ ಮಾಡ್ತಾರೆ, ಈ ಥರದ್ದೆಲ್ಲ ವಿಚಾರ ಬರುತ್ತೆ. ಈ ಚಿತ್ರದ ಎಲ್ಲ ಕಾರ್ಯಗಳು ಮುಗಿದೋಗಿದೆ. ನಾವು ಬಿಗಿನಿಂಗಲ್ಲಿ ಅಂದ್ಕೊತೀವಿ ಬರೀ ಚಿತ್ರ ಶೂಟಿಂಗ್ ಮುಗಿಸಿರು ಸಾಕು ಅಂತಂದ್ಬಿಟ್ಟು, ಚಿತ್ರ ಶೂಟಿಂಗ್ ಮುಗಿಸೋದೇ ಒಂದು ಪೋರ್ಷನ್, 50%. ಎಷ್ಟೋ ಚಿತ್ರಗಳು ಶೂಟಿಂಗ್ ಅಂತ ಮುಗಿಸೋದೇ ಕಷ್ಟ ಆಗುತ್ತೆ ಅಂತ ನಾವು ಮುಗಿಸ್ಕೊಂಡು ಈಚೆ ಬಂದು, ನಂತರ ಡಬ್ಬಿಂಗ್ ಆಯಿತು, ನಂತರ ರೀರೆಕಾರ್ಡಿಂಗ್ ಆಯಿತು, ನಂತರ ಪ್ರತಿಯೊಂದು ಆಯಿತು. ಅದನ್ನು ನೆಕ್ಸ್ಟ್ ಸೆನ್ಸರ್ಲಿ UA ಸರ್ಟಿಫಿಕೇಟ್ ಅನ್ನು ಕೂಡ ತೊಗೊಂಡಿದ್ದೀವಿ ನಾವು ಅದನ್ನು ಅದು. ಡಿಸ್ಟ್ರಿಬ್ಯೂಟರ್ನ ಕೂಡ ನಾವು ಈಗ ಮಾತಾಡ್ತಾ ಇದ್ದೀವಿ, ಅದನ್ನು ಅವ್ರ ಸಹಕಾರದೊಂದಿಗೆ ನಾವೇ ಸ್ವತಃ ರಿಲೀಸ್ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಅದನ್ನು ತಾವುಗಳೆಲ್ಲ ದಯವಿಟ್ಟು ಈ ಚಿತ್ರವನ್ನು ಬಂದು ನೋಡಿ ಸಹಕಾರ ನೀಡಿ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ನನ್ನ ಮೂಲತಃ ಬಂದುಬಿಟ್ಟು ಬಿಜಾಪುರ, ಅಲ್ಲಿಂದ ಊರು ಬಿಟ್ಟು ಬಂದು ಇಲ್ಲಿ ಬೆಂಗಳೂರಿಗೆ ಏನಾದರೂ ಕೆಲಸಕ್ಕೆ ಸೇರ್ಕೊಳ್ಳೋಣ ಅಂತ ಬಂದೆ. ಆದರೆ ಇಲ್ಲಿ ನಾನು ಒಬ್ಬ ಜೂನಿಯರ್ ಆರ್ಟಿಸ್ಟಾಗಿ ಅಲ್ಲಿ ಇಲ್ಲಿ ಮಾಡ್ತಾಯಿದ್ದೆ ಸಿನಿಮಾದಲ್ಲಿ. ಅಲ್ಲಿ ನನಗೆ ಸುರೇಶ್ ಸರ್ ಅವರು ಕರೆದುಬಿಟ್ಟು, ನೋಡಪ್ಪ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ನೀನು ಮಾಡು ಚೆನ್ನಾಗಿರುತ್ತೆ ಅಂತಂದರು. ಸೊ ಅವರಿಗೆ ನಾನು ಈ ಮೂಲಕ ನನ್ನ ಹೃದಯಪೂರ್ವಕ ಥ್ಯಾಂಕ್ಸ್ ಹೇಳಕ್ಕೆ ಬಯಸ್ತೀನಿ. ಇದರಲ್ಲಿ ನನ್ನ ಪಾತ್ರ ಏನಂದರೆ, ಕೆಲಸ ಕಳ್ಕೊಂಡಿರೋ ಟೆಕ್ಕಿಸಲ್ಲಿ ನಾನೊಬ್ಬ. ಆವಾಗ ನನಗೆ ನಾವು ನಾಲ್ಕು ಜನ ಫ್ರೆಂಡ್ಸ್ಗಳಾಗ್ತೀವಿ. ಆವಾಗ ಕೈ ತುಂಬ ದುಡ್ಡು ನೋಡ್ತಿದ್ವಿ ಕೆಲಸದಲ್ಲಿದ್ದಾಗ. ಆಮೇಲೆ ಕೆಲಸ ಕಳ್ಕೊಂಡಿರ್ತೀವಿ, ದುಡ್ಡಿರಲ್ಲ, ದುಡ್ಡಿಗೋಸ್ಕರ ನಾವು ಏನೇನು ಪರದಾಟ ಮಾಡ್ತೀವಿ, ಹೆಂಗೆಂಗೆ ದುಡ್ಡು ಎಲ್ಲಿ ಏನಾದರೂ ಸಿಗುತ್ತಾ ಅಂತ ಓಡಾಡ್ತಾ ಇರ್ತೀವಿ. ಅದು ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಆಶೀರ್ವಾದಿಸಿ ನಮ್ಮಂಥ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಂಜಯ್. ನಾನು ಡಿಗ್ರಿ ಮುಗಿಸಿ ವಿಪ್ರೋಲ್ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡ್ತಾ ಮಾಡ್ತಾ ಎವ್ರಿಡೇ ನನಗೊಂದು ರೊಟೀನ್ ಆಗಿ ಒಂಥರ ಬೇಜಾರಾಗ್ತಾಯಿತ್ತು ಏನಾದರೂ ಮಾಡಬೇಕು ಅಂತ. ಸೊ ಆ್ಯಕ್ಟಿಂಗ್ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಕೆಲಸಕ್ಕೆ ಹೋಗ್ತಾನೆ ಆ್ಯಕ್ಟಿಂಗ್ ಕ್ಲಾಸ್ ಸೇರಿ ಒಂದು ಕಾನ್ಫಿಡೆನ್ಸ್ ಬಂದು ಸೇರ್ಕೊಂಡಾದ್ಮೇಲೆ ಕಲ್ತು. ಸೊ ಆಗ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಮನೋಜ್ ಅವ್ರ ಕಡೆಯಿಂದ ಸುರೇಶ್ ಸರ್ ಪರಿಚಯ ಆದರು. ಸೊ ಸರ್ಗೆ ಒಂದು ಕ್ಯಾರೆಕ್ಟ್ರು ಕೊಡಿಸಿ ಅಂತ ಕೇಳಿದಾಗ ನನ್ನ ಮುಂದಿನ ಸಿನಿಮಾದಲ್ಲಿ ಖಂಡಿತ ಕೊಡಿಸ್ತೀನಿ ಅಂದರು. ಸೊ ಅದೇ ರೀತಿ ವೀಕೆಂಡ್ ಅನ್ನೋ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ.
ಆ್ಯಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಅಲ್ಲಿ ಇಲ್ಲಿ ಸ್ವಲ್ಪ ಡಬ್ಬಿಂಗ್ ಟೈಮಲ್ಲಿ ಆಗಲಿ ರೀರೆಕಾರ್ಡಿಂಗ್ ಟೈಮಲ್ಲಿ ನೋಡಿದ್ದೀನಿ. ಆ್ಯಂಡ್ ನಾವು ಸುರೇಶ್ ಸರ್ಗೆ ಎಷ್ಟೇ ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ, ಯಾಕೆಂದರೆ ಅನಂತ್ ನಾಗ್ ಸರ್ ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿಸಿದ್ದಾರೆ. ಸೊ ಅದು ಎಷ್ಟು ಜನ್ಮದ ಪುಣ್ಯನೋ ನಮಗೆ ಗೊತ್ತಿಲ್ಲ, ನಮ್ಮ ಕೋ ಆರ್ಟಿಸ್ಟು ಅಷ್ಟೇ. ಸೊ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಒಂದೊಂದು ಡೈಲಾಗ್ ಹೇಳ್ತಾನೋ ತುಂಬ ಎಂಜಾಯ್ ಮಾಡಿಕೊಂಡು ಪಾತ್ರನ ಮಾಡಿದ್ದೀವಿ. ಸೊ ಎಲ್ಲರೂ ಸಿನಿಮಾ ನೋಡಿ, ನಮ್ಮಂಥ ಹೊಸ ಕಲಾವಿದರನ್ನ ಅರಿಸಿ ಆರೈಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.